ಪರಮ ಶಿಷ್ಯರೇ, ನಿಮ್ಮ 105 ಜನರನ್ನು ಶಿಷ್ಯರನ್ನಾಗಿ ಪಡೆದ ನಾನಲ್ಲವೇ ಧನ್ಯನು. ಅರ್ಜುನ, ಗುರುದೇವ, ಎಲ್ಲಿ ನಿನ್ನ ಕರಚಾಪವನ್ನು ಧರಿಸಿ ನಾನು ತೋರಿದ ಗುರಿಗೆ ಬಾಣವನ್ನು ಹೂಡು. ನಿಮ್ಮ ಅಪ್ಪಣೆಯಂತೆ ಆಗಲಿ ಗುರುದೇವ. ಇದು ನೋಡಿ. ಅರೇ ಅರ್ಜುನ, ನೀನೇ ಪರಮ ಸಾಹಸಿ. ವಾಯುವಿನ ಸ್ಥಿತಿಗತಿಯನ್ನು ತಿಳಿದಿರುವೆ. ಭೀಮಾರ್ಜುನರೇ, ಎಲ್ಲಿ ನಾನು ತೋರಿದ ಗದಾಯುದ್ಧದ ಚಮತ್ಕಾರವನ್ನು ತೋರಿಸಿರಿ. ದುರ್ಯೋಧನ, ಎಲ್ಲೂ ಹಾಗಾದರೆ ಜಯ ಮೂರ್ಖ, ಸ್ವಲ್ಪ ಕಾಲ ವಿಶ್ರಾಂತಿಯನ್ನು ಪಡೆದಿಕ್ಕ. ಗುರುದೇವ, ನಿಮ್ಮಲ್ಲಿ ಮೋಸ ಇರುವುದು. ಬಡ ಪಾಂಡವರ ಜೊತೆಯಲ್ಲಿ ನಮಗೆ ವಿದ್ಯಾಭ್ಯಾಸ ತೋರುವುದು ನನಗೆ ಸಮಾಧಾನ. ಗುರುದೇವ, ಸಮಾಧಾನವಿಲ್ಲ. ಏನೋ ದುಶ್ಯಾಸನ, ಚೆನ್ನಾಗಿ ಹೇಳಿದೆ. ಚಂಚಲವಾಗಿ ಜನಿಸಿದ ಮಕ್ಕಳು ಸಂಚಲನ ವಿದ್ಯೆ ಎಲ್ಲಿ ಬರಬೇಕು? 6 ತಿಂಗಳು ತಾಯಿಯ ಗರ್ಭದಲ್ಲಿ, 3 ತಿಂಗಳು ತಿಪ್ಪೆಯಲ್ಲಿ ಬೆಳೆದ ಮಕ್ಕಳಿಗೆ ಪರಿಪೂರ್ಣ ವಿದ್ಯೆ ಎಲ್ಲಿ ಬರಬೇಕು? ಸಾಕು, ನಿಲ್ಲಿಸು ನಿನ್ನ ಮಾತುಗಳು. ಹೇಳೋ ದುರ್ಯೋಧನ. ಚಂಚಲವಾಗಿ ಜನಿಸಿದ ಮಕ್ಕಳು ನೀವು. ಯಾಮನ ಸೌಂದರ್ಯಕ್ಕೆ ಈ ಧರ್ಮರಾಜನು. ವಾಯುವಿನಿಂದ ಏನು ಹೆಣ್ಣು ಇಂದ್ರನಿಂದ ಈ ಅರ್ಜುನನು ಜನಿಸಿದ್ದನ್ನು ನಾನು ಬಲ್ಲೆನು. ಸಾಕು, ಬಾಯನ್ನು ಮುಚ್ಚು. ದುರ್ಯೋಧನ, ಯೋಗ್ಯತೆಗೆ ಮೀರಿ ಮಾತನಾಡುತ್ತಿರುವೆ. ನಮ್ಮ ತಾಯಂದಿರು ಗರದಿಯ ಲಕ್ಷಣವನ್ನು ಉಳಿಸಿಕೊಂಡು ನಮ್ಮನ್ನು ಪಡೆದಿರುವಳು. ಅದು ನೀನು ಬಲ್ಲೆಯ ದುರ್ಯೋಧನ? ಅದು ನೀನು ಬಲ್ಲೆಯ? ಮುಚ್ಚು ಬಾಯಿ, ಸಾಕು. ಇಳಿಸು ಮಾತುಗಳನ್ನ. ದುಶ್ಯಾಸನ, ಈ ದೇವರದ ಮಾತುಗಳನ್ನು ಸಾಕು, ನಿಲ್ಲಿಸು. ನೀ ತಾಯಿ ಪತಿವ್ರತೆ ಎನ್ನುವುದಕ್ಕೆ ಇಳಿಸು, ಇಲ್ಲಾಂದ್ರೆ ಯುದ್ಧಕ್ಕೆ ಸಿದ್ಧನಾಗು. ಆಗಬಹುದು. ಹಾಗಾದರೆ ನಡೆಯುವುದ? ಸಹೋದರರೇ, ಶಾಂತರಾಗಿ, ಶಾಂತರಾಗಿ ಸಹೋದರರೇ, ಶಾಂತರಾಗಿ. ಅನುಜರೇ ಕೋಪವ ಮಾಡುವುದೇ ಸಹೋದರೇ. ಅಗ್ರಜ, ಅನುಜರೇ ಕೋಪವ ಮಾಡುವುದೇ ಸಹೋದರರೇ. ಅಗ್ರಜ, ಮೂರ್ತತನವು ನಿಮಗೆ ಶಾಶ್ವತವಲ್ಲವೋ? ಸಹೋದರರೇ, ಅಗ್ರಜ, ಮೂರ್ತತನವು ನಿಮಗೆ ಶಾಶ್ವತವಲ್ಲವೋ? ಧರ್ಮದ ಮಾರ್ಗವೇ ಕಾಯುವುದೇ ಧರ್ಮದ ಮಾರ್ಗವೇ ಕಾಯುವುದೇ. ಅನುಜರೇ ಕೋಪವ ಮಾಡುವುದೇ ಸಹೋದರರೇ. ಅಗ್ರಜ, ಅನುಜರೇ ಕೋಪವ ಮಾಡುವುದೇ ಅನುಜ ಅನುಜ ಅನುಜ. ಸಹೋದರರೇ, ಧರ್ಮರಾಜ, ಶಾಂತರಾಗಿ ಒಬ್ಬ ತಂದೆಯ ಮಕ್ಕಳಾಗಿ ಈ ಕ್ರೋಧವೇಕೆ? ದುರ್ಜನಂತೆ ಮಾತನಾಡಿ ಕಲಹಕ್ಕೆ ಅವಕಾಶ ಮಾಡಿಕೊಳ್ಳಬೇಡಿ. ಶಾಂತರಾಗಿ ಸಹೋದರರೇ, ಶಾಂತರಾಗಿ. ಕುರು ಪಾಂಡವರೇ, ಗುರುದೇವ, ಈ ದಿನ ನಿಮ್ಮ ರೀತಿಯೇ ಬೇರೆ ಆಯಿತು. ಈ ದಿನ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ ನಾಳೆಯಿಂದ ತೋರುವೆನು. ಗುರುದೇವ, ನಿಮ್ಮ ಚರಣಕ್ಕೆ ನಮಿಸುವೆ. ಕೃಪೆ ತೋರಿಸಲೇ ಅಭಿವಂದನೆಯ.
ಪಾವನ ಚರಿತನೆ ಪಾಲಿತು ಎನ್ನನು ಪಾವನ ಚರಿತನೆ ಪಾಲಿತು ಎನ್ನನು ಕರ ಮುಗಿದೆರಗುವೆ ಪರಮ ದಯಂಕರ ಕರ ಮುಗಿದೆರಗುವೆ ಪರಮ ದಯಂಕರ ಗುರುದೇವ ನಿಮ್ಮ ಚರಣಕ್ಕೆ ನಮಿಸುವೆ ಕೃಪೆ ತೋರಿಸಲಿಲ್ಲ ಅಭಿವಂದನೆಯ ಗುರುದೇವ ನಮಸ್ಕರಿಸುವೆನು. ನನಗೆ ಮಂಗಳವಾಗಲಿ. ನೀನು ಯಾರೋ ತಿಳಿಸು. ಗುರುದೇವ, ನಾನು ಸೂತನ ಮನೆಯಲ್ಲಿ ಜನಿಸಿದವನು. ನನ್ನನ್ನು ಕರ್ಣನೆಂದು ಕರೆಯುವರು. ವಿದ್ಯಾಭ್ಯಾಸವನ್ನು ಕಲಿಯಲು ನಿಮ್ಮ ಬಳಿಗೆ ಬಂದಿರುವೆನು. ನನ್ನನ್ನು ತಿರಸ್ಕರಿಸದೆ ಕಾಪಾಡಿರಿ ದೇವ, ಕಾಪಾಡಿರಿ. ಕೆಲವು ಸೂತ ಪುತ್ರ ಏನು ಹೇಳಿದೆ? ಕುಲವನರಿಯದೆ ತನು ಮನದಿಂದಲೇ ಏಕಿಂತು ಮೆರವೆ ಅದಮ ನೀಚ. ಕುಲವನರಿಯದೆ ತನು ಮನದಿಂದಲೇ ಏಕಿಂತು ಮೆರವೆ ಅದಮ ನೀಚ. ಕೆಲವು ಸೂತ ಪುತ್ರ ಬೇಡುವ ವೈಪೆ ನಿನ್ನ ದರ್ಪದ ಬಿಲ್ಲು ಬಾಣವನ್ನ ಬೇಡುವ ವೈಪೆ ನಿನ್ನ ದರ್ಪದ ಬಿಲ್ಲು ಬಾಣವನ್ನ ಪಾರ್ಥನ ಸಮರವ ಬಯಸಿ ಬಂದೆಯ ಪಾರ್ಥನ ಸಮರವ ಬಯಸಿ ಬಂದೆಯ ಬಡ್ಪುದೀಗ ಮರಣ ಮರಣ ಮರಣ. ಕುಲವನರಿಯದೆ ತನು ಮನದಿಂದಲೇ ಏಕಿಂತು ಮೆರವೆ ಅದಮ ನೀಚ. ಎಲ್ಲವೋ ಸೂತ ಪುತ್ರ, ಈನ ಜಾತಿಯಲ್ಲಿ ಬೆಳೆದ ಈ ಸೂತನೋರ್ವನು ನಮ್ಮೊಡನೆ ಚಾಪವಿದ್ಯೆ ಕಲಿಯಲು ಪ್ರಯತ್ನಿಸುತ್ತಿರುವೆನೆ. ಎಲ್ಲವೋ ಸೂತ ಪುತ್ರ, ಕ್ಷತ್ರಿಯರ ಪುತ್ರನೊಡನೆ ವಿದ್ಯೆ ಕಲಿಯಲು ಬಂದಿರುವ ನಿನ್ನ ಶಿರಸ್ಸನ್ನು ಗಗನಕ್ಕಾರಿಸಿ ಬಿಡುವೆ. ಎಚ್ಚರ. ಎಲ್ಲೋ ಅರ್ಜುನ ಕರ್ಣ. ಹೇಳಿದೆ ಸಾಕು ಸಾಕೆಲವೋ ನುಡಿಯದಿರು ಪಾರ್ಥ. ಸಾಕು ಸಾಕೆಲವೋ ನುಡಿಯದಿರು ಪಾರ್ಥ. ಸೂತನೆಂದು ಪರಿಭಂಗಿಸುವೆಯ ಸಾಧಿಸಿ ನಿನ್ನಯತನವ ಸಾಧಿಸಿ ನಿನ್ನಯತನವ ಭೇದಿಸದಿದ್ದರೆ ಕಲಿಕರ್ಣನೆನ್ನುವರೆನ್ನ. ಎಲ್ಲವೋ ಅರ್ಜುನ, ಎಲ್ಲವೋ ಸೂತ ಪುತ್ರ, ನಿನ್ನ ದರ್ಪದ ಮಾತುಗಳಿಂದ ನನ್ನ ಹೃದಯವನ್ನು ಕೆರಳಿಸಿದೆಯಾ? ಮತ್ತೊಂದು ಸಾರಿ ಈ ಮಾತನ್ನು ಮುಂದುವರಿಸಿದರೆ ನನ್ನ ಬಾಣಗಳು ಒಂದರ ಮೇಲೊಂದು ಒಕ್ಕಿ ನಿನ್ನ ಗರ್ವದ ಬೇರನ್ನು ಕಿತ್ತು ಹಾಕುವವು. ಎಚ್ಚರ. ಮುಂದಾದರೂ ಈ ಕರ್ಣನ ಸೇಡು ಬಿಡುವುದಿಲ್ಲ. ಆಗಲೇ ಗುರುದೇವ, ಇದಕ್ಕೆ ನಿಮ್ಮ ಉತ್ತರವೇನು? ಕಾರಣ ನಾನು ಕ್ಷತ್ರಿಯರಿಗಲ್ಲದೆ ಬೇರೆಯವರಿಗೆ ವಿದ್ಯಾಭ್ಯಾಸವನ್ನು ಕಲಿಸುವುದೆಲ್ಲವೆಂದು ನನ್ನ ಗುರುಗಳಿಗೆ ವಚನವನ್ನು ಕೊಟ್ಟಿರುವೆನು. ನಾನು ಅದನ್ನು ಮೀರಲಾರೆ ಕರ್ಣ. ಗುರುದೇವ, ನಿಮ್ಮ ಕೃಪೆಯು ನನ್ನ ಮೇಲಿರಲಿ. ನಾನಿನ್ನು ಹೋಗಿ ಬರುವೆನು. ಆಗಲಿ ಕರ್ಣ. ನಿಲ್ಲು ಕರ್ಣ, ನಿಲ್ಲು. ಈ ರಾಜಾದಿರಾಜನಾದ ನನ್ನ ಬಳಿಯಲ್ಲಿ ನೀನು ಗೆಳೆಯನಾಗಿರುವುದಾದರೆ ನಿನ್ನನ್ನು ನಾನೇ ರಕ್ಷಿಸುವೆನು. ಬಾ ಕರ್ಣ, ಬಾ. ಚಕ್ರವರ್ತಿ, ನನ್ನ ಚಾಪ ವಿದ್ಯೆ ಮುಗಿದ ನಂತರ ನಿಮ್ಮಲ್ಲಿಗೆ ಬಂದು ಸೇರುವೆನು. ನಾನಿನ್ನು ಹೋಗಿ ಬರುವೆನು. ಆಗಲಿ ಕರ್ಣ, ನಿನ್ನ ಇಷ್ಟದಂತೆ ಆಗಲಿ. ದುರ್ಯೋಧನ, ಗುರುದೇವ, ನಿನ್ನಿಂದ ನನಗೊಂದು ಗುರುದಕ್ಷಿಣೆಯಾಗಬೇಕು. ಅದನ್ನು ನಡೆಸಬಲ್ಲೆಯಾ? ಅದೇನು ತಿಳಿಸುವಂತರಾಗಿ ಗುರುದೇವ. ದುರ್ಯೋಧನ, ಆ ದ್ರುಪದ ರಾಜನನ್ನು ಸೆರೆ ಹಿಡಿದು ತಂದು ನನ್ನ ಮಂಚದ ಕಾಲಿಗೆ ಬಂಧಿಸಬೇಕು. ಇಷ್ಟೇ ನನ್ನ ಗುರುದಕ್ಷಿಣೆ. ಆಗಲಿ ಗುರುದೇವ, ನಾನೀಗಲೇ ನನ್ನ ಸಹೋದರರ ಸಮೇತ ಹೋಗಿ ಬರುವೆನು. ಸಹೋದರರೇ, ಅಗ್ರಜ, ನಡೆಯಿರಿ, ಹೋಗೋಣ. ಆಗಬಹುದು. ಅರ್ಜುನ, ಗುರುದೇವ. ಅರ್ಜುನ, ಗುರುದೇವ, ಈ ವೀರ ಕಾರ್ಯವು ನಿನ್ನಿಂದಲ್ಲದೆ ಆ ಕೌರವರಿಂದ ಆಗದು. ನೀನು ಈಗಲೇ ಹೋಗಿ ಆ ದ್ರುಪದನನ್ನು ಸೆಳೆದುಕೊಂಡು ಬಾ. ಗುರುದೇವ, ಆ ಕೌರವರು ಪರಾಜಯವಾಗುವ ತನಕ
ನಾನಲ್ಲಿಗೆ ಹೋಗಲಾರೆ, ಅನಂತರ ಹೋಗುವೆನು. ನಡೀರಿ ಗುರುದೇವ. ಹಾಗೆ ಆಗಲಿ, ನಡೆ ಅರ್ಜುನ. ಏನಪ್ಪಣೆ? ರಾಜನರ್ತಿಕರನ್ನು ಬರಮಾಡಿ. ಆಗಬಹುದು ಮಹಾಪ್ರಭು. ಚೆಲುವಾದ ಅರವಿಂದ ನನಗೆ ಬೇರಿದೆ, ಬಲೆ ಬಲೆ ಮಂತ್ರಿ. ಮಧು ತುಂಬಿ ಹೂವನ್ನು ತಾಯಂದಿದೆ, ಹೂವನ್ನು ತಾಯಂದಿದೆ, ಅದ ಕಂಡು ಮರೆದುಂಬಿ, ಅದ ಕಂಡು ಮರೆದುಂಬಿ ಆಡಿ ಪಾಡಿ ಆಡವ ಚೆಲುವಾದ ಅರವಿಂದ ನನಗೆ ಬೀರಿದೆ, ಹರಿದಂತ ಸಂತೋಷ ಮಿತಿ ಮೀರಿದೆ, ಚೆಲುವಾದ ಅರವಿಂದ ನನಗೆ ಬೀರಿದೆ. ಬಲೆ ಬಲೆ. ಮಧುಮಾಸ ಮಾಗಳಿರ ಶುಭ ತೋರಣ, ಬಲೆ ಬಲೆ. ಮಾಸ ಮಾಗಳಿರ ಶುಭ ತೋರಣ, ಶೃಂಗಾರ ರಸಕಾಯ ನವ ಚೈತನ್ಯ, ಮಧುಮಾಸ ಮಾಗಳಿರ ಶುಭ ತೋರಣ, ಶೃಂಗಾರ ರಸಕಾಯ ನವ ಚೇತನ, ಅನುರಾಗ ಅನುಬಂಧ ಸುಖ ಸಾಧನ, ಅನುರಾಗ ಅನುಬಂಧ ಸುಖ ಸಾಧನ, ಸದ ಕಂಡು ಮರೆದುಂಬಿ, ಅದ ಕಂಡು ಮರೆದುಂಬಿ ಆಡಿ ಪಾಡಿ ಗಾನವ ಚೆಲುವಾದ ಅರವಿಂದ ನನಗೆ ಬೀರಿದೆ, ಚೆಲುವಾದ ಅರವಿಂದ ನನಗೆ ಬೀರಿದೆ, ನನಗೆ ಬೀರಿದೆ, ನನಗೆ ಬೀರಿದೆ. ಮಂತ್ರಿ. ಮಹಾಪ್ರಭು, ರಾಜ್ಯಪಾಲ ರಾಜನ ರಾಜ್ಯಪಾಲ ರಾಜನ ವರಮಂತ್ರಿ ಶೇಖರ ರಾಜ್ಯಪಾಲ ರಾಜನ ಮಂತ್ರಿ ಮಂತ್ರಿ. ಮಹಾಪ್ರಭು, ಕಾಲ ಕಾಲಕ್ಕೆ ಮಳೆಗಳು ಬೀಳ್ದೆ ಮಂತ್ರಿ. ಮಹಾಪ್ರಭು, ಕಾಲ ಕಾಲಕ್ಕೆ ಮಳೆಗಳು ಬೀಳ್ದೆ ತಳದ ಪ್ರದೇಶದಲ್ಲಿ ನಾಲೆಯುತ್ತಿರುವರ ಮಂತ್ರಿ. ಮಹಾಪ್ರಭು, ತಳದ ಪ್ರದೇಶದಲ್ಲಿ ನಾಲೆಯುತ್ತಿರುವರ ವರದಿ ಮಂತ್ರಿ ಶೇಖರ ವರದಿ ಮಂತ್ರಿ ಶೇಖರ ರಾಜ್ಯಪಾಲ ರಾಜನ ವರಮಂತ್ರಿ ಶೇಖರ
ರಾಜ್ಯಪಾಲ ರಾಜನ ಮಂತ್ರಿ ಮಂತ್ರಿ ಮಹಾಪ್ರಭು ಸುತ್ತ ದೇಶದ ಶತ್ರು ರಾಜರು ಮಂತ್ರಿ ಮಹಾಪ್ರಭು ಸುತ್ತ ದೇಶದ ಶತ್ರು ರಾಜರು ಕಪ್ಪ ಖಾನಿಗೆ ಒಪ್ಪಿಸುತ್ತಿರುವರ ಕಪ್ಪ ಖಾನಿಗೆ ಒಪ್ಪಿಸುತ್ತಿರುವರ ಬರದಿಪ್ಪೆ ಮಂತ್ರಿ ಶೇಖರ ಬರದಿಪ್ಪೆ ಮಂತ್ರಿ ಶೇಖರ ರಾಜ್ಯಪಾಲ ರಾಜನೇ ಪರಮಂತ್ರಿ ಶೇಖರ ರಾಜ್ಯಪಾಲ ರಾಜನೇ ಪರಮಂತ್ರಿ ಶೇಖರ ಮಂತ್ರಿ ಮಹಾಪ್ರಭು ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸಂತೋಷದಿಂದಿರುವರಿ ಅದನ್ನು ತಿಳಿಸುವಂತರಾಗ ಮಂತ್ರಿ ಅಪ್ಪಣೆ ಮಹಾಪ್ರಭು ರಾಜೇಂದ್ರನೇ ಮಜದಿ ಗೋಪೇಂದ್ರಿ ರಾಜೇಂದ್ರನೇ ಮಹಾಪ್ರಭು ಮಂತ್ರಿ ರಾಜೇಂದ್ರನೇ ಮಜದಿ ಗೋಪೇಂದ್ರಿ ರಾಜೇಂದ್ರನೇ ನರರೋ ನಿರುತ್ತದೆ ಪರಮಾರುಷದಿಂದ ನರರೋ ನಿರುತ್ತದೆ ಪರಮಾರುಷದಿಂದ ಶ್ರೀಹರಿಯ ಭಜಿಸೆ ಸೌಖ್ಯದಿಂದಲಿ ಹೊರೋ ಮಹಾಪ್ರಭು ಮಂತ್ರಿ ಶ್ರೀಹರಿಯ ಭಜಿಸೆ ಸೌಖ್ಯದಿಂದಲಿ ಹೊರೋ ರಾಜೇಂದ್ರನೇ ಮಜದಿ ಗಾಪೇಳ್ವಿ ರಾಜೇಂದ್ರನೇ ಮಹಾಪ್ರಭು ಮಂತ್ರಿ ನಮ್ಮ ರಾಜ್ಯದ ಪ್ರಜೆಗಳು ಶ್ರೀಹರಿಯ ಕರುಣೆಯಿಂದ ಸುಖ ಸಂತೋಷದಿಂದ ಆನಂದ ಪಡುತ್ತಿರುವರು ಮತ್ತೇನಪ್ಪಣೆ ಬಲೆ ಬಲೆ ಮಂತ್ರಿ ನಿನ್ನ ಮಾತುಗಳನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು ಬಾ ಈ ಪೀಠದಲ್ಲಿ ಮಂಡಿಸುವಂತನಾಗು ಅಪ್ಪಣೆ ಮಹಾಪ್ರಭು ದ್ರುಪದ ಸೌಖ್ಯವಾಗಿರುವೆಯಾ? ದುರ್ಯೋಧನ ದುರ್ಯೋಧನ ದುಶ್ಯಾಸನಾದಿಗಳೇ ಬನ್ನಿರಿ ಈ ಪೀಠದಲ್ಲಿ ಮಂಡಿಸುವಂತರಾಗಿ ಆಗಬಹುದು. ಅದು ಅಲ್ಲದೆ ನೀವು ಬಂದ ಸಮಾಚಾರವೇನು ದ್ರುಪದ ನಿನ್ನ ಗೆಳೆತನಕ್ಕೆ ನಾನು ಮೆಚ್ಚಿದೆನು. ಗೆಳೆಯನಾದ ನಿನ್ನಿಂದ ನಮಗೊಂದು ಸಹಾಯವಾಗಬೇಕಾಗಿದೆ, ಅದನ್ನು ನಡೆಸಿಕೊಡುವೆಯಾ? ಅಂತ ಸಹಾಯವೇನು ತಿಳಿಸು ದುರ್ಯೋಧನ ದುರ್ಪದ ರಾಜ ದುಶ್ಯಾಸನ! ನಿಮ್ಮನ್ನ ಕರೆದುಕೊಂಡು ಹೋಗಿ ನಮ್ಮ ಗುರು ದ್ರೋಣಿಯ ಆಚಾರ್ಯ ಪಂಚದ ಕಾಲ ಕಟ್ಟಬೇಕು. ನಿಮ್ಮ ಸ್ನೇಹ ಉಳಿಬೇಕಾದರೆ ನಮ್ಮ ಜೊತೆಯಲ್ಲ ಬಾ. ಏನು ಹೇಳಿದೆ ಏನು ಹೇಳಿದೆ ಆ? ಏ ನಂದೆ ನೀ ಏ ನಂದೆ ನೀ ವೀರತು ನನ್ನ ಗೌರವ ತಿಳಿಯದ ವೀರತು ನನ್ನ ಗೌರವ ತಿಳಿಯದ ಏ ನಂದೆ ನೀ ದುರ್ಯೋಧನ ದೂರ ದೃಪದನ ಸಾಹಸ ಹರಿಯದ ದೂರ ದೃಪದನ ಸಾಹಸ ಹರಿಯದ ವಿಪ್ರನ ನುಡಿಗಳ ಕೇಳುತ್ತ ಬಂದೆಯ ವಿಪ್ರನ ನುಡಿಗಳ ಕೇಳುತ್ತ ಬಂದೆ ಅದ ಬಲವನ್ನು ಬಲವನ್ನು ಮುರಿಯುವೆ ಅದ ಬಲವನ್ನು ಮುರಿಯುವೆ ಏ ನಂದೆ ನೀ ವೀರತೂರನ ಗೌರವ ತಿಳಿಯದ ವೀರತೂರನ ಗೌರವ ತಿಳಿಯದ ಏ ನಂದೆ ನೀ ನಿಜ ಏ ನಂದೆ ನೀ ಹೋಗಿ ಏ ನಂದೆ ನೀ ಸಾಕು ನಿಲ್ಲಿಸಿ ಮೂರ್ಖರೇ
ಆ ಬಡಹಾರುವನ ಆಸೆಗಳನ್ನು ಸಲ್ಲಿಸಬೇಕೆಂದು ಬಂದ ತೃಣಪತಿಗಳೇ, ನಿಮಗೆ ಆ ಯಮನ ಇಲ್ಲಿಗೆ ಕಳಿಸಿರಬಹುದು. ಎಲ್ಲಿರುವಿದ್ದಕ್ಕೆ ಎಲ್ಲಿ ದ್ರುಪದ ಹಠವ ಮಾಡಿ ಗಿಡದಿ ಗೆಲ್ವೆ ಸೌರ್ಯಬೇಕು. ಹಠವ ಮಾಡಿ ಗಿಡದಿ ಗೆಲ್ವೆ ಸೌರ್ಯಬೇಕು. ಸೌರ್ಯಬೇಕು ತೋರುವೆ, ಸೌರ್ಯಬೇಕು ತೋರುವೆ. ದುರ್ಯೋಧನ, ಕಡಿತನದಿ ನುಡಿಯ ಹೇಗೆ ನಟ ಸಮರದಿ ಕಡಿತನದಿ ನುಡಿಯ ಹೇಗೆ ನಟ ಸಮರದಿ ಹಠವ ಮಾಡಿ ಗಿಡದಿ ಗೆಲ್ವೆ ಸಾಧಿಯಾರು ಬರೆಗಳು. ಹಠವ ಮಾಡಿ ಗಿಡದಿ ಗೆಲ್ವೆ ಸಾಧಿಯಾರು ಬರೆಗಳು. ಸಾಧಿಯಾರು ಬರೆಗಳು, ಸಾಧಿಯಾರು ಬರೆಗಳು. ಓ ದ್ರುಪದ, ದುರ್ಯೋಧನ, ನರಿಯಂತೆ ಹಣಕ ಮಾಡಿ ನಾಶ ಹೊಂದ ಬೇಡ ಬೇಡ. ನಾನು ಸಮಸ್ತ ವೈರಿ ಕುಲವನ್ನೇ ನಾಶ ಮಾಡಿಬಿಡುವೆನು. ದಾರಿಯ ತಪ್ಪಿ ಆರ್ಯ ಬಾಯಿಗೆ ತುತ್ತಾದಂತೆ ಸಾವನಪ್ಪ ಬೇಡ. ಬೇಡ ಗುರು ಸೇವೆಗೆ ಹೋಗೋಣ. ಏನು ಹೇಳಿದೆ ದುರ್ಯೋಧನ? ಏನು ಹೇಳಿದೆ? ದ್ರುಪದ ಕೊಡುವೆ ಮಾರಿಗಳಿಗೆ ಅವು ತರುವ. ಓ ದ್ರುಪದ ದುರ್ಯೋಧನ, ಕೊಡುವೆ ಮಾರಿಗಳಿಗೆ ಅವು ತರುವ. ಗಣಮತಿಯೇ ಎದರು ಒತ್ತರ ಕೊಡು ಮರುಳೇ. ದ್ರುಪದ ದುರ್ಯೋಧನ, ನಿನ್ನನ್ನು ಬಂಧಿಸುತ್ತೇ, ನಿನ್ನನ್ನು ಬಂಧಿಸುತ್ತೇ. ಗುರುಗಳ ಇಷ್ಟಾಂತೆಯ ಸಲ್ಲಿಸು ಜಗದೀ. ದುರ್ಪದ ದುರ್ಯೋಧನ, ವೀರ್ಯ ಮಾತ ಗಾಂಧಾರ ಪುತ್ರರಾದ ನೀವು ನಮ್ಮಲ್ಲಿ ವೈರಜನ ಕಟ್ಟಿಕೊಳ್ಳಬೇಡ. ಇಲ್ಲ ಎಂದರೆ ಯುದ್ಧಕ್ಕೆ ಸಿದ್ಧನಾಗು. ಛೇ ಮೂರ್ಖರೇ, ಯುದ್ಧಕ್ಕೆ ಸಿದ್ಧರಾಗಿರಿ. ಇರಲಿ. ಛೇ ಮೂರ್ಖರೇ, ನಿಮ್ಮ ಪರಾಕ್ರಮವು ಏನಾಯ್ತು ಈಗ? ಯುದ್ಧಕ್ಕೆ ಶಕ್ತಿಯೋ ಅಥವಾ ಪ್ರಾಣ ಭೀತಿಯೋ? ಅಗ್ರಜ, ಈ ದುರ್ಪದ ಯುದ್ಧವು ನಮ್ಮ ಪ್ರಾಣಕ್ಕಾಪಾಯ. ಸ್ನೇಹ ಬೆಳೆಸಿದರೆ ಉತ್ತಮ. ದ್ರುಪದ, ದುರ್ಯೋಧನ, ಗೆಳೆಯನಾದ ನಿನ್ನಲ್ಲಿ ಯುದ್ಧವನ್ನು ಬಯಸಿದ ಅಪರಾಧವು ನಮ್ಮದಾಯಿತು. ನಾವಿನ್ನು ಹೋಗಿ ಬರುತ್ತೇವೆ. ಹೊರಡಿರಿ ಮೂರ್ಖರೇ, ವಿಪ್ರನ ಮಾತುಗಳನ್ನು ಕೇಳಿ ಕೆಡಬೇಡಿ. ಹೊರಡಿರಿ ಇಲ್ಲಿಂದ. ಮಹಾಪ್ರಭು, ಮಂತ್ರಿ, ನಿಮ್ಮ ಮುಂದೆ ಯಾವ ವೈರಿಗಳು ನಿಲ್ಲಲು ಸಾಧ್ಯವಿಲ್ಲ ಮಹಾಪ್ರಭು, ಸಾಧ್ಯವಿಲ್ಲ. ಅದು ಅಲ್ಲಿ ನೋಡಿ, ಮತ್ತೊಬ್ಬನು ಇತ್ತಲೇ ಬರ್ತಿರುವನು. ಏನು ಮತ್ತೊಬ್ಬರು ಬರುತ್ತಾನೆ? ಬರಲಿ ಬರಲಿ. ದ್ರುಪದ, ಅರ್ಜುನ, ಧೃತರಾಷ್ಟ್ರನ ಸೋಲಿಸಿದ ದ್ರುಪದನ ಧೃತರಾಷ್ಟ್ರ ಸುತನ ಸೋಲಿಸಿದ ದ್ರುಪದನ ಗುರು ದ್ರೋಣರ ಚರಣ ಕಪ್ಪಿಸದೆ ಬಿಡೆನ. ದ್ರುಪದ, ಅರ್ಜುನ, ನರಸುರರೆಲ್ಲ ಮೆಚ್ಚುವ ತರದೆ, ನರಸುರರೆಲ್ಲ ಮೆಚ್ಚುವ ತರದೆ ತರೆಗೊರಗಿಸುವೆ ಈತನ ತನುವ. ಎಲ್ಲವೋ ದ್ರುಪದ, ಅರ್ಜುನ, ಎನ್ನನ್ನು ದಿಟ್ಟಿಸುವ ಕಟ್ಟಾಳುಗಳು ಈ ಧರೆಯಲ್ಲಿ ಹುಟ್ಟಿಲ್ಲವೆಂದು ಸಿಟ್ಟಿನಿಂದ ದಿಟ್ಟಿಸುವೆಯಾ? ಈ ಬಾಣಗಳಿಂದ ನಿನ್ನ ಕೈಕಾಳುಗಳನ್ನು ಕಟ್ಟಿ ನಮ್ಮ ಗುರುಗಳಾದ ದ್ರೋಣಾಚಾರ್ಯರ ಬಳಿಗೆ ಸೆಳೆದುಕೊಂಡು ಹೋಗದೆ ಹೋದರೆ ನಾನು ಕಲಿ ಪಾತ್ತನೆಯಲ್ಲ ದ್ರುಪದ, ಪಾತ್ತನೆಯಲ್ಲ. ಏನು ಹೇಳಿದೆ ಅರ್ಜುನ?
ಏನು ಹೇಳಿದೆ? ಸಾರೋ ಕಡೆ ನೀಚನೆ, ಸಾರೋ ಕಡೆ ನೀಚನೆ, ಸರಸವದ ಮರವು ಸಾತಿ ಎನ್ನಳು, ಸರಸವದ ಮರವು ಸಾತಿ ಎನ್ನಳು, ಸಾರೋ ಕಡೆ ನೀಚನೆ. ಅರ್ಜುನ ಧ್ರುಪದ ಮೂರು ಲೋಕವ ಕಲಕುವ ಸೂರಗೆ, ಮೂರು ಲೋಕವ ಕಲಕುವ ಸೂರಗೆ, ಸಾಟಿ ಇರುವರೆ ಭೂಜಗತಿ ಜನ್ನಳು ಸೌರ್ಯವ ತೋರುವುದೇಕೆ, ಜನ್ನಳು ಸೌರ್ಯವ ತೋರುವುದೇಕೆ, ಸಾರೋ ಕಡೆ ನೀಚತೆ. ಸರಸೌದ ಮರವು ಸಾತಿ ಎನ್ನಳು, ಸರಸೌದ ಮರವು ಸಾತಿ ಎನ್ನಳು, ಸಾರೋ ಕಡೆ ನೀಚತೆ. ಅರ್ಜುನ ಧ್ರುಪದ ನಾನೇ ಎಂದು ಬಂದ ಆ ಕೌರವರ ಪರಿಣಾಮವು ಏನಾಯಿತೆಂದು ತಿಳಿದಿಲ್ಲವೇ? ಅದನ್ನರಿತು ನಿನ್ನ ಪ್ರಾಣವನ್ನು ಕಾಪಾಡಿಕೋ. ಧ್ರುಪದ ನಿನ್ನ ಅಲ್ಪಾಸ್ತ್ರಗಳಿಗೆ ಕಡೆಯಾಗಲು ಆ ಕೌರವರೆಂದು ತಿಳಿದೆಯಾ? ಈ ಘೋರಾಸ್ತ್ರದ ರುಚಿಯನ್ನು ಒಮ್ಮೆ ನೋಡು, ಸಹಿಸಿಕೋ ಮೂರ್ಖ. ವೀರ ಅರ್ಜುನ, ಶಾಂತನಾಗು ವೀರ, ಶಾಂತನಾಗು. ನಿನ್ನ ಸಂಧಾನಕ್ಕೆ ನನ್ನ ದೇಹವೇ ಜರ್ಜಲಿತವಾಗಿರುವುದು. ಅದನ್ನರಿತು ನನ್ನನ್ನು ಅಪರಾಧವನ್ನು ಕ್ಷಮಿಸು ಅರ್ಜುನ. ಧ್ರುಪದ ನಡೆ ಮೂರ್ಖ, ನಮ್ಮ ಗುರುಗಳ ಬಳಿಗೆ ಹೋಗೋಣ. ಇರಡಕ್ಕಪ್ಪ ನಮ್ಗೆ ಬೈಕು ಆನಾಗಿಲ್ಲ. ಗುರುದೇವ, ಅರ್ಜುನ, ನಿಮಗೆ ಅಂದು ದ್ರೋಹ ಮಾಡಿದ ಈ ದ್ರುಪದನನ್ನು ಸೆಳ ತಂದಿರುವೆನು. ನಿಮ್ಮ ಇಚ್ಛೆಯು ಪೂರ್ಣವಾಗಿದೆ ಗುರುದೇವ, ಪೂರ್ಣವಾಗಿದೆ. ಅರ್ಜುನ, ಗುರುದೇವ, ಈತನನ್ನು ಹಿಡಿದು ಈ ನನ್ನ ಮಂಚದ ಕಾಲಿಗೆ ಬಂಧಿಸು. ಅಪ್ಪಣೆ ಆಗಲಿ ಗುರುದೇವ. ಛೇ ಮೂರ್ಖ, ನಡಿ. ಆ ವಿಧಿ ಎಂತ ಮೋಸವಾಯಿತು. ಅಯ್ಯೋ ಅರ್ಜುನ, ಗುರುದೇವ, ಈ ವೀರ ಕಾರ್ಯವನ್ನು ಸಾಧಿಸಿದ ನಿನಗೆ ವಿಜಯನ ಎಂಬ ಹೆಸರು ಬಿರುದಾಗಲಿ. ಧನ್ಯನಾದೆ ಗುರುದೇವ, ಧನ್ಯನಾದೆ. ಗುರುದೇವ, ಅಂದು ನೀನು ಮಾಡಿದ ಮೋಸಕ್ಕೆ ಇಷ್ಟೇ ಪ್ರತಿಫಲ ಸಾಕು. ನೀನಿನ್ನು ಹೊರಡು. ಗುರುದೇವ, ದ್ರುಪದ, ಏನು ಹೇಳಿದೆ? ಗುರುದ್ರೋಣರ ಕೇಳನು ಸಬತ ಗುರುದ್ರೋಣರ ಕೇಳನು ಸಬತ ಎನ್ನ ವಿಧಿಗಾಗಿ ಮನದಿ ಹಿಗ್ಗದಿರೋ. ಗುರುದೇವ, ಹೃದಯಲಂ ಪಡೆಯುತ್ತೆ, ಹೃದಯಲಂ ಪಡೆಯುತ್ತೆ, ಪಾರ್ಥ
ಇದು ನಿನ್ನನ್ನು ಕೊಲ್ಲುವೆ ದುರದಿ. ಗುರುದೇವ, ಕೌರವರಿಂದ ಆಗದ ಕಾರ್ಯವನ್ನು ಸಾಧಿಸಿದ ಈ ಅರ್ಜುನನೇ ಮೇಲು. ನಿಮ್ಮ ಸಂಪುಟದಲ್ಲಿ ನಾನೊಂದು ಪ್ರತಿಜ್ಞೆ ಮಾಡುವೆನು. ನನ್ನ ಪುತ್ರಿಯಾದ ದ್ರೌಪದಿಯನ್ನು ಈತನಿಗೆ ಲಗ್ನವನ್ನು ಮಾಡಿ ಈತನಿಂದಲೇ ನಿನ್ನನ್ನು ಕೊಲ್ಲಿಸುವೆ. ಇದೇ ನನ್ನ ಶಪಥ. ಆಗಲಿ ನಡೆ ಮೂರ್ಖ, ಮುಂದೇನಾಗುವುದು ನೋಡಿಕೊಳ್ಳೋಣ. ಗುರುದೇವ, ನಡೆಯಿರಿ ಹೋಗೋಣ. ಅರ್ಜುನ ನಡೆ. ನಾರಾಯಣ ನಾರಾಯಣ ಜಗದೀಶ ನಾಡುವ ಜಗವೇ ಜಗವೇ ಜಗದೀಶ ನಾಡುವ ಜಗವೇ ನಾಟಕ ಜಗವೇ ನಾಟಕ ಸಂಚಾರಿ ನಾನಾಗಿ ಕಾಣುವ ಜಗವೇ ನಾಟಕ ಜಗವೇ ನಾಟಕ ನಾರಾಯಣ ನಾರಾಯಣ ಸರಿ ಸಮ ತಮಗೆ ಯಾರ್ಯಾರೆ ನೋವಾಗೆ ಸರಿ ಸಮ ತಮಗೆ ಯಾರ್ಯಾರೆ ನೋವಾಗೆ ಬರದೆ ಮೆರೆಯುತ್ತ ಅಪಜಯ ಪಡೆವರು ಬರದೆ ಮೆರೆಯುತ್ತ ಅಪಜಯ ಪಡೆವರು ನಾರದ ಮೌನವ ಬೀರುವ ಜಗದೀಶ ನಾಡುವ ಜಗವೇ ನಾಟಕ ಜಗವೇ ನಾರಾಯಣ ನಾರಾಯಣ. ಪರಮಾತ್ಮನ ಲೀಲೆಯು ಬಹಳ ಅದ್ಭುತವಾಗಿ ನಡೆಯುತ್ತಿರುವುದು. ನಾರಾಯಣ ನಾರಾಯಣ. ಕಿರು ದಿವಸದಲ್ಲಿ ಕಳಿಂಗ ದೇಶದ 100 ಜನ ಶಕುನಿಗಳನ್ನು ದುರುಳ ಕೌರವನು ಸೆರೆಮನೆಗೆ ಕೂಡಿ ಹಾಕಿ ಅವರೆಲ್ಲರನ್ನು ಕೊಂದನು. ಅವರಲ್ಲಿ ಉಳಿದಿರುವನೇ ಒಬ್ಬನು, ಆ ಶಕುನಿಯಿಂದ ಈ ಕೌರವರು ನಿರ್ವಂಶವಾಗಲೇಬೇಕು. ಆಗಲೇ ಪಾಂಡವರೆಂಬ ಸತ್ಯವೃಕ್ಷಕ್ಕೆ ಸಂಪೂರ್ಣ ರಸದೌತಣ. ನಾರಾಯಣ ನಾರಾಯಣ. ಏತಕ್ಕೆ ಜನಿಸಿದೆ ಪಾಪಿಯು ನಾನಾದೆ, ಏತಕ್ಕೆ ಜನಿಸಿದೆ ಪಾಪಿಯು ನಾನಾದೆ. ಸಾಕು ಮಾಡೋ ಜನುಮ ಲೋಕನಾಯಕಾರಿಯೇ. ಸೂತ ಪುತ್ರನೆಂದು ಎನ್ನನು ಜರಿವರು, ಸೂತ ಪುತ್ರನೆಂದು ಎನ್ನನು ಜರಿವರು. ಬಾಳುವುದೆಂತ ಈ ದೊರೆಯೊಳಗೆ, ಬಾಳುವುದೆಂತ ಈ ದೊರೆಯೊಳಗೆ. ಏತಕ್ಕೆ ಜನಿಸಿದೆ ಪಾಪಿಯು ನಾನಾದೆ. ಸಾಕು ಮಾಡೋ ಜನುಮ ಲೋಕನಾಯಕಾರಿಯೇ. ನಾರಾಯಣ ನಾರಾಯಣ. ಪೂಜ್ಯರೇ, ನಮಸ್ಕರಿಸುವೆನು. ಕರ್ಣ, ನಿನಗೆ ಮಂಗಳವಾಗಲಿ. ನೀನಿಲ್ಲಿಗೆ ಬರಲು ಕಾರಣವೇನೋ? ಪೂಜ್ಯರೇ, ವಿದ್ಯಾಭ್ಯಾಸವನ್ನು ಕಲಿಯಲು ದ್ರೋಣಾಚಾರ್ಯರ ಬಳಿಗೆ ಹೋಗಿದ್ದೆನು.
ಅವರು ನನ್ನನ್ನು ತಿರಸ್ಕರಿಸಿದರು. ಇದಕ್ಕೊಂದು ಉಪಾಯವನ್ನು ತಿಳಿಸಿ ನನ್ನನ್ನು ಕಾಪಾಡಿರಿ ಪೂಜ್ಯರೇ, ಕಾಪಾಡಿರಿ. ನಾರಾಯಣ ನಾರಾಯಣ, ಮೊರೆಬಿದ್ದವರನ್ನು ಕಾಪಾಡುವುದೇ ನನ್ನ ಧರ್ಮ. ನೀನೀಗಲೇ ರೈವತಾದ್ರಿಗಿರಿಗೆ ಹೋಗಿ ಶಿವಕುಮಾರನನ್ನು ಕುರಿತು ತಪಸ್ಸು ಮಾಡು. ಶಿವಕುಮಾರನಿಂದ ಶರವನ್ನು ಪಡೆದು ನಿನ್ನ ಇಷ್ಟಾರ್ಥಗಳನ್ನು ಪೂರೈಸಿಕೋ ಕರ್ಣ, ಪೂರೈಸಿಕೋ. ಪೂಜ್ಯರೇ, ನಿಮ್ಮ ಇಚ್ಛೆಯಂತೆ ಆಗಲಿ. ನಾನಿನ್ನು ಹೋಗಿ ಬರುವೆನು. ನಾರಾಯಣ ನಾರಾಯಣ, ಹೋಗಿ ಬಾ ಕರ್ಣ, ಹೋಗಿ ಬಾ. ನಾರಾಯಣ ನಾರಾಯಣ, ಹಿಂದೆ ದೇವತೆಗಳಿಗೆ ಬಂಧನ ಕೊಡುತ್ತಿದ್ದ ಡಂಬಕಾಸುರನು ಈಗ ಕರ್ಣನಾಗಿ ಜನಿಸಿರುವನು. ನಾರಾಯಣ ನಾರಾಯಣ, ಈಗಲೇ ದಿಕ್ಪಾಲಕರ ಬಳಿಗೆ ಹೋಗಿ ಈ ವಿಚಾರವನ್ನು ತಿಳಿಸಿ ಆತನ ತಪಸ್ಸನ್ನು ಭಂಗ ಮಾಡುವಂತೆ ತಿಳಿಸುವೆನು. ನಾರಾಯಣ ನಾರಾಯಣ. ಡಾಂಬಿಕ ಜನರ ಡಂಬವ ನಡಗಿಸಿ, ಡಾಂಬಿಕ ಜನರ ಡಂಬವ ನಡಗಿಸಿ, ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ, ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ, ನ್ಯಾಯದ ನಾಂದಿಯ ಹಾಡುವ ಜಗದೀಶ ನಾಡುವ ಜಗವೇ ನಾಟಕರಂಗ ಸಂಚಾರಿ ನನಗೆ ಕಾಣುವ ಜಗವೇ ನಾಟಕರಂಗ ಜಗವೇ ನಾಟಕರಂಗ. ನಾರಾಯಣ ನಾರಾಯಣ. ಗಾಂಧಾರ ದೇಶದ ಸೋಗದ ರಾಜ ಶಕುನಿ, ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ನಿನ್ನ ಶಪಥ? ಅಂದು ನಿನ್ನ ಸಹೋದರರಿಗಾಗಿ ಮಾಡಿದ ಶಪಥವನ್ನು ಮರೆತೆಯ? ಮರೆತು ನಿರಾಸನಾಗಿ ನಿಂತೆಯ ಶಕುನಿ? ನಿರಾಸನಾಗಿ ನಿಂತೆಯ? ಏಳು ಏಳು ಶಕುನಿ, ಎದ್ದೇಳು. ನಿನ್ನ ಶಪಥವನ್ನು ಈಡೇರಿಸು ಶಕುನಿ, ಈಡೇರಿಸು. ಸದ್ದು ಸದ್ದು ಸದ್ದು. ಏನೀ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನೇ ಅಲ್ಲಗಳೆಯುತ್ತಿರುವ ಅಧಮ ಮರಳುಗಳೇ, ಸದ್ದು. ಏನೀ ಕುಕ್ಷಿ ಬಗೆಯುವ ಕುಹಕ ಕಂಠದ ಕರ್ಕಶರ ಕೇಕೆ? ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾಡುತ್ತ ತಾಂಡದ ಅಖಂಡ ಭಾರತಕ್ಕೆ ಕುಕ್ಷಿ ಬಗೆಯುವ ಮಹಾಸಾಹಸ ಪ್ರವೀಣ, ಪದ ಮಾತ್ಸರ್ಯದ ಮಹಾ ನಿಪುಣ ಈ ಪ್ರಚಂಡ ಶಕುನಿಯೊಡನೆಯೋ ನಿಮಗಳೆಲ್ಲರ ಸರಸ ಸಲ್ಲಾಪ. ಎಲವೋ ದುರ್ಯೋಧನ, ನನ್ನನ್ನು, ನನ್ನ ಜನ್ಮದಾತನನ್ನು, ನನ್ನ 99 ಮಂದಿ ಸಹೋದರರನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಕೂಡಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ನೆನೆಸಿಕೊಂಡರೆ ಅಬ್ಬಾ ನನ್ನ ದೇಹವೇ ದಹಿಸುತ್ತಿರುವುದು ದುರ್ಯೋಧನ, ನನ್ನ ದೇಹವೇ ದಹಿಸುತ್ತಿರುವುದು. ಸದ್ದು ಸಾಕು, ನಿಲ್ಲಿಸಿ ನಿಮ್ಮ ಪ್ರಲಾಪವನ್ನು. ಅಂದು ನನ್ನ ಮಾತನ್ನು ಕೇಳಿದ್ದರೆ ನಮಗೀ ರೌದ್ರಾವತಾರದ ಮರಣವೇ ನಮಗೆ ಬರುತ್ತಿರಲಿಲ್ಲ. ಆ ತೊತ್ತಿಗನ ತುತ್ತನ್ನದ ಮೃತ್ಯುವು ನಮ್ಮನ್ನು ಮುಟ್ಟುತ್ತಿರಲಿಲ್ಲ. ಮರಣದ ಮಡಿಲೇ ನಮಗೆ ಅರಿವಾಗುತ್ತಿರಲಿಲ್ಲ. ಎಲವೋ ದುರ್ಯೋಧನ, ನಮ್ಮೆಲ್ಲರನ್ನು ಉಪಾಯದಿಂದ ಕರೆತಂದು ಮೃತ್ಯುವಿಗೆ ತುತ್ತು ಮಾಡಿದ ಕೌರವನೇ,
101 ಜನ ಮಕ್ಕಳನ್ನು ಹೆತ್ತ ತಾಯಿಯ ಕರುಳನ್ನು ಕತ್ತರಿಸಿ ತಾಯಿಯ ಬಸಿರನ್ನು ಬರಿದು ಮಾಡಿದ ಸೇಡು ಕೂಗುತ್ತಿದೆ ಈ ಹಸ್ತಿನಾವತಿಯ ಮೂಲೆ ಮೂಲೆ ಅಣ್ಣ ಅಳಬೇಡಿ ಅಳಬೇಡಿ ನನ್ನ ಭಾಗ್ಯ ಅಳಬೇಡಿ ಅಳಬೇಡಿ ಭಾಗ್ಯ ಅಳಬೇಡಿ ಅಳಬೇಡಿ ನಿಮಗಾಗಿಯೇ ಧರಿಸಿರುವೆನು ಈ ನರಯಜ್ಞದ ಕಂಕಣವನ್ನು. ನಿಮ್ಮ ಮೂಳೆಗಳೇ ನಿಮ್ಮ ಮೂಳೆಗಳಿಂದಲೇ ನಿರ್ಮಿಸಿದ ಈ ಪಗಡೆಯ ದಾಳಗಳ ಲೀಲಾ ಮಾತ್ರದಿಂದ ಸಂಹರಿಸುವೆನು ಈ ಕುರುಸಾಗರವನ್ನು. ಎಲ್ಲವೋ ದುರ್ಯೋಧನ, ಇವುಗಳನ್ನು ಕೇವಲ ದಾಳಗಳೆಂದುಕೊಂಡೇನೋ ಮೂಡ. ನನ್ನ ತಂದೆಯ ಬೆನ್ನಿನ ಮೂಳೆಯ ಮತ್ತು ನನ್ನ ಸಹೋದರ ಮೂಳೆಯ ಪಗಡೆಯ ದಾಳಗಳು. ಈ ಪಗಡೆ ದಾಳಗಳನ್ನು ಬಗ್ಗೆ ವಿವರಿಸಿ ಹೇಳುತ್ತೇನೆ, ಕೇಳು ಕೇಳೋ ಮೂಡ, ಕೇಳು. ಒಂದು 5 ಎಲ್ಲವೋ ದುರ್ಯೋಧನ, ಕೇವಲ ದಾಳಗಳೆಂದುಕೊಂಡೇನೋ ಮೂಡ. ದಾಳಗಳಲ್ಲವೋ ಮರುಳೆ ಇವುಗಳು, ದಾಳಗಳಲ್ಲವೋ ದಾಳಗಳಲ್ಲವೋ ಮರುಳೆ ಇವುಗಳು, ದಾಳಗಳಲ್ಲವೋ ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು. ದುರ್ಯೋಧನ, ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು, ದಾಳಗಳಲ್ಲವ ಮರುಳೆ ಇವುಗಳು, ದಾಳಗಳಲ್ಲವೋ. ಗೌರವ, ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕುರುವಂಶವೇ ಹಾಳು. ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕುರುವಂಶವೇ ಹಾಳು. ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ಕೂಳ ಕೌರವನ ಕೇಳು. ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ಕೂಳ ಕೌರವನ ಕೇಳು. ನಾಳೆ ನಡೆಯುವ ಘೋರ ಕಾಳದಲ್ಲಿ ಕೌರವರಣಗಳ ಸಾಲು ಸಾಲು. ನಾಳೆ ನಡೆಯುವ ಘೋರ ಕಾಳದಲ್ಲಿ ಕೌರವರಣಗಳ ಸಾಲು ಸಾಲು. ಸರ್ಪ ಕಿರೀಟವ ಧರಿಸಿ ದರ್ಪದಿ ನೆರೆಯುವ ದುರುಳನಕ್ಕೆ. ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನಕ್ಕೆ. ಗದಾ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ. ಗೌರವ, ಗದಾ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ. ತೀರ್ಪುಗಾರ ಶ್ರೀಕೃಷ್ಣನ ಎದುರು, ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಳೆಯನ್ನು ಮುರಿದು. ಮರ್ಮಾಂಗದ ನಿನ್ನ ತೊಳೆಯನ್ನು ಮುರಿದು. ಕೌರವ, ದಾಳಗಳಲ್ಲವೋ ಮರುಳೆ ಇವುಗಳು, ದಾಳಗಳಲ್ಲವೋ. ದಾಳಗಳಲ್ಲವೋ ಮರುಳೆ ಇವುಗಳು, ದಾಳಗಳಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು,
ದಾಳಗಳಲ್ಲವೋ ಮರುಳೆ ಇವುಗಳು ದಾಳಗಳಲ್ಲವೋ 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 ದುಷ್ಟ ದುರ್ವಿಧಿಯ ದುರ್ಜಾತ ದುರ್ನೀಚ ದುರುಳ ದುರ್ಯೋಧನನೇ ಕೇಳು. ನಾನು ನಿನ್ನಂತೆ 99 ಮಂದಿ ಪರ್ದೆ ತೆಗೆದು ಪರ್ದೆ ಎತ್ಬೇಕು. ಎಲ್ಲವೋ ದುರ್ಯೋಧನ ಎತ್ಬೇಕಣ್ಣ. ಎಲೆಯೋ ದುರ್ಯೋಧನ, ನಾನು ನಿನ್ನಂತೆ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರನ್ನು ಓಲೈಸಿಕೊಂಡು ಈ ಖಚಿತ ರತ್ನವಾದ ಹಸ್ತಿನಾವತಿಯ ರಾಜ ಸಿಂಹಾಸನವನ್ನು ಏರಿ ಈ ಖಚಿತ ರತ್ನವಾದ ರಾಜ ಸಿಂಹಾಸನವನ್ನು ಏರಿ ರಾಜ್ಯಭಾರವನ್ನು ಮಾಡಬಹುದಾಗಿತ್ತು. ರಾಜ್ಯಭಾರವನ್ನು ಮಾಡಬಹುದಾಗಿತ್ತು. ಆದರೆ ದುರ್ಯೋಧನ, ನಿನ್ನ ಈ ಕುಟಿಲ ಕುತಂತ್ರದಿಂದ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾದವು. ದುರ್ಯೋಧನ, ಗಾಳಿ ಗೋಪುರವಾದವು. ಓ ದುರ್ಯೋಧನ, ಆದರೂ ಚಿಂತೆ ಇಲ್ಲ, ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು. ಅದರಂತೆ ನಿನ್ನಂತಹ ಮೋಸಗಾರರನ್ನು, ಅದರಲ್ಲೂ ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು. ಶಕುನಿ ಎಂಬ 3 ಅಕ್ಷರದ ಅರ್ಥವನ್ನು ತಿಳಿಯದ ಮೂಢ, ಶಾ ಎಂದರೆ ಶಕ್ತಿ ಪ್ರಧಾನನಾದ, ಕು ಎಂದರೆ ನಿನ್ನ ಕುರುಕುಲವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ಮೂಲ ಮಾಡುವ. ದಯವಿಟ್ಟು ಇಲ್ಲಿ ಪಾತ್ರಧಾರಿಗಳಿಗೂ ತೊಂದರೆ ಆಯ್ತಾ ಇದೆ, ಮತ್ತು ಈ ಮಧ್ಯದಲ್ಲಿ ಆರ ತುರಾಯಿ ದುಡ್ಡುಗಳು ಹಾಕ್ಬಾರ್ದು, ಎಲ್ಲ ವ್ಯತ್ಯಾಸ ಆಗ್ತಾ ಇದೆ. ದಯವಿಟ್ಟು ಸೀನ್ ಸೆಳೆಯಕ್ಕಾಯ್ತಲ್ಲ, ದಯವಿಟ್ಟು ಖಾಲಿಯರು ಹೊರಗಡೆ ಹೋಗ್ಬೇಕು. ದಯವಿಟ್ಟು ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಹೊರಗಡೆಯಿಂದ ನೋಡಿ ನಾಟಕನ. ದಯವಿಟ್ಟು ಪ್ಲೀಸ್ ಜಾಗ ಬಿಡಿ, ನೀವೇ ಅರ್ಥ ಮಾಡ್ಕೋಬೇಕು. ಸ್ವಲ್ಪ ದಯವಿಟ್ಟು ಪ್ಲೀಸ್ ಜಾಗ ಬಿಡಿ. ಮೂಡ ಅಧಿಕಾರವಿದೆ ಎಂದು ಕೊಬ್ಬಿ ಮೆರೆಯುತ್ತಿರುವೇನೋ ಮೂಡ. ಇನ್ನೆಷ್ಟು ದಿನ ತಾನೇ ಇರುವುದೋ ಈ ನಿನ್ನ ಅಧಿಕಾರ? ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ ಮದದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ.
ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ ಗೌರವ ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ ಗೌರವ ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಜ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಸೂರದನುವ ಹಿಡಿದು ನಿಲ್ಲುವ ವೀರ ಪಾರ್ಥನೋ ಸೂರದನುವ ಹಿಡಿದು ನಿಲ್ಲುವ ವೀರ ಪಾರ್ಥನು ಅನ್ಯಾಯದಿಂದ ಪ್ರಾಣ ಬಿಡುವ ಸೂತ ಕರ್ಣನು ಪಾಪ ಕರ್ಣ ಸೂರದನುವ ಹಿಡಿದು ನಿಲ್ಲುವ ವೀರ ಪಾರ್ಥನು ಅನ್ಯಾಯದಿಂದ ಪ್ರಾಣ ಬಿಡುವ ಸೂತ ಕರ್ಣನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು ಗೌರವ ಸಿಡಿದೆದ್ದು ನಿಲ್ಲುವನು ಭೀಮಸೇನನು ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿ ಮುರಿವನು ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿ ಮುರಿವನು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ ಅಧಿಕಾರ ಮದದಿಂದ ಕೊಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಜ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ದ್ರೋಹಿ ರಾಜ ನರ್ತಕರನ್ನು ಬರಮಾಡಿ ಬಲ ನರ್ತಕಿಯರೇ
ಗುರುಪಿತ ಭೀಷ್ಮರೇ, ದುರ್ಯೋಧನ, ಗುರುದೇವ ಆಚಾರ್ಯರೇ, ದುರ್ಯೋಧನ, ಚಿಕ್ಕಪ್ಪ ವಿದುರವಾಸಯ, ದುರ್ಯೋಧನ, ಸಹೋದರ ದುಶ್ಯಾಸನ, ಭಾವ ಸಕುರೆ, ಉರುಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿಹೋಲುವಂತಿರೇ. ಭಾವ ಉರುಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿಹೋಲುವಂತಿರೇ. ಕಾಂತ ಸ್ವರ ಸಂಪನ್ನ ದೀಪ್ತಿಮಣಿ ಮಕುಟ ವರ್ಧನಗೆ ದುರೋದರ ನಿಪುಣ ನಿರ್ಧರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳೆನ್ನಗೆ ಸುರ ಸಿಂಧು ತನಯ ಗುರುವಂಗ ವಿನಯ ಮಾಡಬಾರ್ದೇನೋ. ಸಾಟ್ ಇರುವರ ನನಗೆ ಸರಿ ಸಾಟ್ ಇರುವರ ಬೇ ಸಾಟ್ ಇರುವರ ನನಗೆ ಸರಿ ಸಾಟ್ ಇರುವರ ಬೇ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಮಾಡುತ್ತಿದೆ. ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಮಾಡುತ್ತಿದೆ. ಸಾಟ್ ಇರುವರೆಗೆ ನನಗೆ ಸರಿ ಸಾಟ್ ಇರುವರ ಬೇಡ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ಅಣುಗಳು ರಿಪುಗಳ ಒಲಿಸದೆ ಬಿಡುವೆನೆ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ಅಣುಗಳು ರಿಪುಗಳ ಒಲಿಸದೆ ಬಿಡುವೆನೆ. ಈ ಪಾವಸ ಕುಂಡಿ ಸಲಹೆ ನೀಡದಿರುವನೆ. ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೆ. ಈ ಮಾವಸ ಕುಂಡಿ ಸಲಹೆ ನೀಡದಿರುವನೆ. ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೆ. ಅನುಜ ದುಶ್ಯಾಸನದಿರುವನೆ. ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ. ಈಗಿರುವಲ್ಲಿ ಸಾಟ್ ಇರುವರೆಗೆ ನನಗೆ ಸರಿ ಸಾಟ್ ಇರುವರೆ ಸಾಟ್ ಇರುವರೆಗೆ ನನಗೆ ಸರಿ ಸಾಟ್ ಇರುವರೆ ಬೇಡ. ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಮಾಡುತ್ತಿದೆ. ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಮಾಡುತ್ತಿದೆ. ಸಾಟ್ ಇರುವರೆಗೆ ನನಗೆ ಸರಿ ಸಾಟ್ ಇರುವರೆ ಬೇಡ. ಗುರುಪಿತಾ ಭೀಷ್ಮರೇ, ಮತ್ತು ಪರಿವಾರದವರೇ, ಅರಿಕುಲ ಭಯಂಕರ ನೆನೆಸಿ ಈ ಹಸ್ತಿನಾವತಿಯ ಸಾಮ್ರಾಜ್ಯವನ್ನು ಪರಿಪಾಲಿಸುತ್ತಿರುವ ಈ ದುರ್ಯೋಧನನಿಗೆ ಸರಿಯಾದ ವೀರರು ಈ ಭುವನದಲ್ಲಿ ಅದಾರಿರುವರು ತಾವೇ ತಿಳಿಸಿ. ಸಹೋದರ, ಜಯಿಸಿ ಹೊಡೆಯು ಜಯ ಬೇರಿಯ ಜಗ ಜಯಿಸಿ ಹೊಡೆಯು ಜಯ ಬೇರಿಯ. ಜಯಿಸಿ ಹೊಡೆಯು ಜಯ ಬೇರಿಯ ಜಗ ಜಯಿಸಿ ಹೊಡೆ ಜಯ ಬೇರಿಯ. ಸಹೋದರ, ವೀರ ಮಾತೆಯ ಸಾಹಸಕ್ಕೆ ದೇವಲೋಕ ಎದುರೇ. ವೀರ ಮಾತನ ಸಾಹಸಕ್ಕೆ ದೇವಲೋಕ ಎದುರೇ.
ಪಾಂಡವರು ಮದುವು ಮುರಿದು ಪಾಂಡವರು ಮದುವು ಮುರಿದು ಘೋತವಳಿಗೆ ಬಲಿ ಕೊಡುವೆ ಸಹೋದರ ಘೋತವಳಿಗೆ ಬಲಿ ಕೊಡುವೆ ಭಾರತ ವೈರ್ಯ ಸಮಸರ ಗೆಲುವೆ ಭಾರತ ವೈರ್ಯ ಸಮರ ಗೆಲುವೆ ಜಯಿಸಿ ಓಡಿಯೋ ಜಯ ಬೇರಿಯ ಜಗ ಜಯಿಸಿ ಓಡಿ ಜಯ ಬೇರಿಯ ಜಯ ಬೇರಿಯ ಜಯ ಬೇರಿಯ ಹರಿಗಳ ಗರ್ಭವ ಸೀಲಿ ಸತ್ರ ದೇಹ ಭೇದಿಸಿ ಈ ಅಸ್ತರವತಿಯ ಸಿಂಹಾಸವನ್ನು ಬರೀ ಪಾಲಿಸು ನಿಮಗೆ ಯಾರು ಅಡ್ಡು ಆಗುವುದು ನಿಮ್ಮ ಹೆಸರ ಕೇಳಿದರೆ ಸರ್ವಸ್ವ ಲೋಕವೇ ತಳ್ಳರಿಸುವುದು ಓ ಬಡ ಪಾಂಡವರು ನಮ್ಮ ನಮ್ಮ ಭಯಕೊಂಡು ಗಂಡಾಗುವರು ಅಗ್ರಜ ಗಂಡಾಗುವರು ಸಹೋದರ ಅಲೆ ದುರ್ಯೋಧನ, ಗುರುದೇವ ಆಚಾರ್ಯರೇ ನೀನೇ ಧನ್ಯನು ಗುರು ಜನ ಕೇಳೋ ನೀನೇ ಧನ್ಯನು ಸಕಲ ವೈಭವಾದಿ ಕೂಡಿ ಮೇರೆ ಮನಿನಗೆ ಸಕಲ ವೈಭವಾದಿ ಕೂಡಿ ಮೇರೆ ಮನಿನಗೆ ಮೂರು ಲೋಕದೊಳಗೆ ಸರಿ ಸಮರಿನ ನೀನೇ ಧನ್ಯನು ಗುರು ಜನ ಕೇಳು ನೀನೇ ಧನ್ಯನು ಮಂಡಲೇಶ್ವರ, ಗುರುದೇವ ಅಖಂಡ ಸಾಮ್ರಾಜ್ಯವನ್ನು ಪರಿಪಾಲಿಸುವ ನಿನಗೆ ವಿಜಯ ಸೂರ್ಯನು ಉದಯಿಸಿದನೆಂದು ಸುಸ್ವಾಗತವನ್ನು ಬಯಸುತ್ತಿರುವರು ದುರ್ಯೋಧನ, ಸುಸ್ವಾಗತವನ್ನು ಬಯಸುತ್ತಿರುವರು. ಭಲೆ ಗುರುದೇವ ಭಲೆ. ಯೋಧನ ಮಾವಾ ಸಕುರೆ ಸಮಯ ಒದಗಿರುವುದು ಕುರುಪತಿಯ ಸಮಯ ಒದಗಿರುವುದು ಸಮಯ ಒದಗಿರುವುದು ಕುರುಪತಿಯ ಸಮಯ ಒದಗಿರುವುದು ತಲೆಯ ನೋಡಿಸಿ ಧರೆಯ ಜಯಿಸುವೆ ತಲೆಯ ನೋಡಿಸಿ ಧರೆಯ ಜಯಿಸುವೆ ಸುಲಭದಿಂದಲೇ ಪಾಂಡುತನಯರ ಸುಲಭದಿಂದಲೇ ಪಾಂಡುತನಯರ ಯೋಧನ ಭಾಗ್ಯಗಳೆನಿಸುವ ಹರಿಗಳ ಜಯಿಸಲು ಸಮಯ ಭಾಗ್ಯಗಳೆನಿಸುವ ಹರಿಗಳ ಜಯಿಸಲು ಸಮಯ ಒದಗಿರುವುದು ಕುರುಪತಿಯ ಸಮಯ ಒದಗಿರುವುದು ಕುರುರಾಜ ಮಾವಾ ನಿನಗೆ ಸುಸ್ವಾಗತವನ್ನು ಬಯಸುವವರು ನಿನ್ನ ಅಧೀನರೇ. ಆದರೆ ನೀನು ಯಾರಿಗೆ ಅಧೀನವಾಗಿರುವೆಯೋ ಅವರು ನಿನಗೆ ಸುಸ್ವಾಗತವನ್ನು ಬಯಸುವರೇ ಯೋಧನ ಬಯಸುವರೇ. ಜ್ಯೋತಿಯ ಪಕ್ಕದಲ್ಲಿ ಕತ್ತಲೆಯು ಕವಿದಂತೆ ಕಾಯುತ್ತಿರುವರು ಆ ಪಾಂಡವರು. ಅವರನ್ನು ನಿಗ್ರಹಿಸಿದಾಗ ತಾನೇ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಭಲೆ ಮಾವ ಭಲೆ, ನಿನ್ನ ಮಾತು ಸತ್ಯ ಮಾವ ಸತ್ಯ. ನಮ್ಮ ಕೀರ್ತಿಯು ಗಂಧ ಹಗಲಿದ ಕಮಲದಂತೆ ಬಾಡುತ್ತಿದೆ. ಬೇಸಿಗೆ ಬಿಸಿಲಿನಂತೆ ಕುದಿಯುತ್ತಿರುವ ಆ ಬಲಪಾಂಡವರ ನೆಲೆಯನ್ನು ಅಡಗಿಸುವ ತನಕ ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ ಮಾವ, ಸಮಾಧಾನವೇ ಇಲ್ಲ. ಸಹೋದರ, ಆ ಪಾಂಡವರು ಎಲ್ಲರಿಗೂ ಆ ಚಮತ್ಕಾರ ಬರುವುದಿಲ್ಲ ಅಗ್ರಜ, ಬರುವುದಿಲ್ಲ. ಅವನಲ್ಲಿ
ಭೀಮನೇ ಪ್ರಬಲನು. ಆತನೊಬ್ಬನ ಕೊಂದರೆ ಇನ್ನು ಉಳಿದಿರುವನು ನಾನೇ ನೋಡುವನು. ಆತುರ ಪಡಬೇಡ ಸಹೋದರ, ಭಲೆ ಸಹೋದರ ಭಲೆ, ಆತುರ ಪಡಬೇಡ. ಆ ಭೀಮನ ಮರಣಕ್ಕೆ ನಮ್ಮ ಮಾವ ಶಕುನಿಯ ತಂತ್ರವೇ ಮುಖ್ಯ ಕಾರಣ. ಮಾವ ಶಕುನಿ, ಯೋಧನ ಇದಕ್ಕೇನು ಮಾಡುವುದು ಮಾವ? ಏನು ಮಾಡುವುದು? ಚಮತ್ಕಾರವೇ ಮುಖ್ಯ ಕಾರಣ. ಕಾಡಾನೆಯನ್ನು ಕಬ್ಬಿಣದ ಸರಳಿನಿಂದ ಬಂಧಿಸಿ ವಶ ಮಾಡಿಕೊಳ್ಳಬಹುದು. ಸಿಂಹವನ್ನು ಪಂಜರದಲ್ಲಿ ಕೂಡಿದಾಗಲೇ ಅದು ನಮ್ಮ ವಶವಾಗುವುದು. ಅದರಂತೆ ಅಂಬಿನಿಂದ ಮೆರೆಯುತ್ತಿರುವ ವೈರಿಗಳಿಗೆ ಉಪಾಯದಿಂದ ಕರೆತಂದು ಊಟದಲ್ಲಿ ವಿಷವನ್ನು ಬೆರೆಸಿ ಜ್ಞಾನವು ಪ್ರಜ್ಞೆಯಾದ ತಕ್ಷಣ ಕಾಳಸರ್ಪದಿಂದ ಬಂಧಿಸಿ ಆತನನ್ನು ಸಮುದ್ರಕ್ಕೆ ಎತ್ತಿ ಬಿಸಾಡಿದರೆ ಆತನು ಮೃತ್ಯುವಿನ ಮೊರೆ ಹೋದರೂ ಉಳಿಯಲಾರ. ಸುಯೋಧನ, ಆತನು ಮೃತ್ಯುವಿನ ಮೊರೆ ಹೋದರೂ ಉಳಿಯಲಾರ. ಭಲೆ ಮಾವ ಭಲೆ, ಒಳ್ಳೆಯ ಉಪಾಯವನ್ನೇ ಯೋಚಿಸಿರುವೆ. ನೀನು ಹೇಳಿದ ಹಾಗೆ ಆ ಭೀಮನನ್ನು ಕೊಂದರೆ ನಮಗೆ ಮುಂದಿನ ಕಾರ್ಯ ಬಹಳ ಬಹಳ ಸುಲಭವಾಗುವುದು. ಚಿಕ್ಕಪ್ಪ ವಿದುರ ಮಹಾಶಯ, ನೀತಿಯ ನಿನಗೆ ಈ ತರ ನಡೆದೆ, ನೀತಿಯ ನಿನಗೆ ಈ ತರ ನಡೆದೆ, ಹೇಳಿದ ಮಾತಿಗೆ ಮನ ಮಾಡುವರೆ. ಹಿರಿಯರ ಧರ್ಮದ ಕೀರ್ತಿಯ ಅರಿಯರೆ, ಹಿರಿಯರ ಧರ್ಮದ ಕೀರ್ತಿಯ ಅರಿಯರೆ, ಪಾತಕಿಯೇ ನದಿ ಹೆಚ್ಚಿಸಲಿ, ಪಾತಕಿಯೇ ನದಿ ಹೆಚ್ಚಿಸಲಿ, ನೀತಿಯ ನಿನಗೆ ಈ ತರ ಮನ ಹೇಳಿದ ಮಾತಿಗೆ ಮನ ಮಾಡುವರೆ. ದುರ್ಯೋಧನ, ಈ ಸಭೆಯಲ್ಲಿ ಯಾರು ಹಿರಿಯರು ಇಲ್ಲವೆಂದು ಅಧಿಕವಾಗಿ ಮಾತನಾಡಬೇಡ. ಆ ಪಾಂಡವರಿಗೆ ಈ ಸಭೋಜವನ್ನು ಮಾಡಿಸಿದರೆ ನಿನಗೆ ಶ್ರೇಷ್ಠಕರವಲ್ಲ. ಅದು ಅಲ್ಲದೆ ಈ ಅಧರ್ಮ ಕಾರ್ಯಕ್ಕೆ ಮನಸ್ಸು ಪಡಬೇಡ. ನನ್ನ ಮಾತನ್ನು ಕೇಳು. ಸಾಕು ನಿಲ್ಲಿಸು ಹೇ ನಿನ್ನ ಗೊಡ್ಡು ತತ್ವವನ್ನು. ನೋಡಿಕೋ ದುರ್ಯೋಧನ. ಪಿತಾಮಹ, ಛಲವಿದು ಏತಕ್ಕೆ ಕೊರು ಕೊರು ತಿಲಕ, ಛಲವಿದು ಏತಕ್ಕೆ ಕೊರು ಕೊರು ತಿಲಕ, ಬಿಡು ಬಿಡು ನಿನ್ನಯ ಮನಸ್ಸಿನ ವ್ಯತೆಯ. ಪಾಂಡುತನಯರೇ ಸೇರುತ್ತ ಬಾಳೆ, ಪಾಂಡುತನಯರೇ ಸೇರುತ್ತ ಬಾಳೆ, ದೊರೆಯನ್ನು ಪರಯೆ ತಮ್ಮನು ತೊಳೆದು, ದೊರೆಯನ್ನು ಪರಯೆ ತಮ್ಮನು ತೊಳೆದು, ಚಲವಿದು ಏತಕ್ಕೆ ಕೊರು ಕೊರು ತಿಲಕ, ಬಿಡು ಬಿಡು ನಿನ್ನಯ ಮನಸ್ಸಿನ ವ್ಯತೆಯ. ಸುಯೋಧನ, ಸುಯೋಧನ, ಆತ ಸಿರಿಯು ಮಾನವನಿಗೆ ಶಾಶ್ವತವಲ್ಲ. ನಿನ್ನಂತೆಯೇ ಕಠೋರತನದಲ್ಲಿ ಬೆಳೆದು ಚಿತ್ರ ವಿಚಿತ್ರ ಯೂರ್ಯರು ಅಲ್ಪ ಕಾಲದಲ್ಲಿ ವಿನಾಶವಾದರು. ತಲೆಯು ಬಲಿಯಿತೆಂದು ಶಿಲೆಯನ್ನು ಚಾಚಬೇಡ, ನನ್ನ ಮಾತನ್ನು ಕೇಳು. ತಾತ, ಆ ಪಾಂಡವರ ಪಕ್ಷವಾಗಿ ಯಾರು ಮಾತನಾಡಬೇಡಿ. ಕಬ್ಬಲು ಹಾಗೆ ಬಿಟ್ಟುಕೊಂಡು ಬಂದಿರುವುದಕ್ಕೆ ಅವರು ಎಬ್ಬಲು ಆಗಿ ನಮ್ಮನ್ನ ಕೊಳ್ಳುತ್ತಿರುವುದು ಸಾಕು. ಸುಮ್ಮನಿರಿ.
ದುರ್ಯೋಧನ, ಗುರುದೇವ, ನೀವು ಪಾಂಡವರು ನನ್ನ ಶಿಷ್ಯರಾದ್ದರಿಂದ ನನ್ನ ಹಿತವಚನವನ್ನು ಕೇಳು. ಪಾಂಡವರ ವಶದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಇರುವ ತನಕ ನೀವು ಏನೇ ಮಾಡಿದರು ಅವರನ್ನು ಕೊಲ್ಲಲು ಆಗುವುದಿಲ್ಲ. ಗುರುದೇವ, ಈ ನಿಮ್ಮ ಹಿತೋಪದೇಶ ನನಗೆ ಸಮ್ಮತವಿಲ್ಲ. ಸೋಮ್ಮನೆ ಕುಳಿತುಕೊಳ್ಳಿ. ಸಹೋದರ ದುಶ್ಯಾಸನ, ಅಗ್ರಜ, ನಡೆ. ನೀನು ಈಗಲೇ ಹೋಗಿ ಆ ಭೀಮನನ್ನು ವಂಚಿಸಿ ಕರೆದುಕೊಂಡು ಬಾ. ಆಗಬಹುದು. ಎದುರ ನಿಮ್ಮ ವಿನಾಶಕ್ಕೆ ನೀವೇ ಕಾರಣರಾಗುವಿರಿ. ಛೇ, ಈ ಮೂರ್ಖರ ಸಭೆಯಲ್ಲಿ ನನಗೇನು ಕೆಲಸ? ನಾನಿನ್ನು ಬರುತ್ತೇನೆ. ಹೊರಗು ಕಾಪಿ. ಸಹೋದರ ದುಶ್ಯಾಸನ, ಅಗ್ರಜ, ನಡೆಯಿರಿ, ಹೋಗೋಣ. ಆಗಬಹುದು. ಯಾರಲ್ಲಿ ರಾಜನರ್ತಕ್ಯರ ಆಸ್ಥಾನಕ್ಕೆ ಬರಮಾಡ್ತಕ್ಕದ್ದು? ಅಂದದ ಶಿಲೆಯೊಂದು ನಲಿದಾಡಿದೆ, ಅಂದದ ಶಿಲೆಯೊಂದು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ಹೂಬಿರಿದು, ಪನ್ನೀರ ಪರಿಮಳ ಹೂಬಿರಿದು, ಅಂದದ ಶಿಲೆಯೊಂದು ನಲಿದಾಡಿದೆ. ಮಿತ್ರರೇ, ಮೋಹಿನಿಯಂಗೋ ಇವಳೆಸರಲ್ಲವೇ, ಮೋಹನ ಕರೆಯುವ ಕನುವಲ್ಲವೇ, ಮೋಹಿನಿಯಂಬುದು ಇವಳೆಸರಲ್ಲವೇ, ಮೋಹನ ಕರೆಯಲು ಬರಲ್ಲವೇ, ನಾಯಕನೇ ಇವಳು ಈ ಚೆಲುವಲ್ಲವೇ, ನಾಯಕನೇ ಇವಳು ಈ ಚೆಲುವಲ್ಲವೇ, ಮನಮೋಹಗೊಂಡಿ ಚೆಲುವಲ್ಲವೇ, ಮನಮೋಹಗೊಂಡಿಹ ಚೆಲುವಲ್ಲವೇ, ಅಂದದ ಶಿಲೆಯೊಂದು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ಹೂಬಿರಿದು, ಅಂದದ ಶಿಲೆಯೊಂದು ನಲಿದಾಡಿದೆ. ನಟನ ಕಲಾ ಚತುರ್ಯ ನೀನಲ್ಲವೇ, ನಟನ ಕಲಾ ಚತುರ್ಯ ನೀನಲ್ಲವೇ, ಮನಮೋಹಿನಿ ಬಾಕಾಮಿನಿ, ಮನಮೋಹಿನಿ ಬಾಕಾಮಿನಿ, ಅಂದದ ಶಿಲೆಯೊಂದು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ಹೂಬಿರಿದು, ಅಂದದ ಶಿಲೆಯೊಂದು, ಅಂದದ ಶಿಲೆಯೊಂದು, ಅಂದದ ಶಿಲೆಯೊಂದು ನಲಿದಾಡಿದೆ. ಮಿತ್ರರೇ, ಮಹೇಂದ್ರ, ಯಮ ಹತ್ನಿಯರೇ, ಅನಗದ ಯಮ ಅಗ್ನಿಯರೇ, ಮಹೇಂದ್ರ, ಸರಸ ಮೋಹದ ಅರಸನಾದನೋ ಜಗದೊಳ್ಳೆಂದು ಮೆರವೆ ಮೆರವೆ ಮೆರವೆ. ಮಿತ್ರರೇ, ಮಹೇಂದ್ರ, ಸರಸ ಮೋಹದ ಅರಸನಾದನು ಜಗದೊಳೆಂದು ಮೆರವೆ ಮೆರವೆ ಮೆರವೆ.
ಹರಿಕುಲ ಬಲವನ್ನು ತೆರೆ ಹರಿಸುತ್ತಲೇ ಹರಿಕುಲ ಬಲವನ್ನು ತೆರೆ ಹರಿಸುತ್ತಲೇ ದಿವ್ಯ ಜಾಳಿಗಳು ಜಗವನ್ನು ಜಯಿಸುವೆ ದಿವ್ಯ ಜಾಳಿಗಳು ಜಗವನ್ನು ಜಯಿಸುವೆ ದುರದಳು ವೈರಿಯ ಶಿರವನ್ನು ಕಡಿದು ದುರದಳು ವೈರಿಯ ಶಿರವನ್ನು ಕಡಿದು ಸರಸದಿಂದ ಗೆಲುವೆ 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 ಸುರಸ ಮೋಹದ ಅರಸನಾದನು ಜಗದೊಳೆಂದು ಮೆರವೆ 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 ಮಿತ್ರರಾದ ಯಮಹತ್ನಿಯರೇ ನಿಮ್ಮಗಳ ಸನ್ಮಾನದಿಂದ ಮಿಗಿಲೆನಿಸಿ ಮೆರೆಯುತ್ತಿರುವ ಈ ಸುರೇಂದ್ರನಿಗೆ ವೀರರು ಶೂರರು ಧೀರರು ಮತ್ಯಾರಿರುವರೆಂದು ನೀವೇ ತಿಳಿಸುವಂತರಾಗಿ ಆಗಬಹುದು ಮಹೇಂದ್ರ. ಭಯಂಕರದ ಯಮಾಲೆಯ ಪರಿಯ ಮೆರೆಸು ಬಾಳುವೆ ಭಯಂಕರದ ಯಮಾಲೆಯ ಪರಿಯ ಮೆರೆಸಿ ಬಾಳುವೆ ಪರಿಯ ಮೆರೆಸಿ ಬಾಳುವೆ ಪರಿಯ ಮೆರೆಸಿ ಬಾಳುವೆ ಪಾಠ ಬಿಡಿದು ಮನುಜರನ್ನು ಸೆಳೆದು ತರುವ ನೀಗಲೇ ಪಾಠ ಬಿಡಿದು ಮನುಜರನ್ನು ಸೆಳೆದು ತರುವ ನೀಗಲೇ ನರಕದೊಳಗೆ ತುಳಿದು ಅವರ ಮದವ ಮುರುವೆ ನೀಕ್ಷಣ ನರಕದೊಳಗೆ ತುಳಿದು ಅವರ ಮದವ ಮುರುವೆ ನೀಕ್ಷಣ ಮದವ ಮುರುವೆ ನೀಕ್ಷಣ ಮದವ ಮುರುವೆ ನೀಕ್ಷಣ ಭಯಂಕರದ ಯಮಾಲಯದ ಪರಿಯ ಮೆರೆಸಿ ಬಾಳುವೆ ಪರಿಯ ಮೆರೆಸಿ ಬಾಳುವೆ ಪರಿಯ ಮೆರೆಸಿ ಬಾಳುವೆ ಮಹೇಂದ್ರ ಯಮರಾಜ ಪಾಠ ಬಿಡಿದು ಮನುಜರನ್ನು ಸೆಳೆದು ತರುವ ನೀಗಲೇ ಸೆಳೆದಿರುವ ನೀಗಲೇ ಸೆಳೆದು ತರುವ ನೀಗಲೇ ಭಯಂಕರದ ಯಮಾಲಯದ ಪರಿಯ ಮೆರೆಸಿ ಬಾಳುವೆ ಭಯಂಕರದ ಯಮಾಲಯದ ಪರಿಯ ಮೆರೆಸಿ ಬಾಳುವೆ ಪರಿಯ ಮೆರೆಸಿ ಬಾಳುವೆ ಪರಿಯ ಮೆರೆಸಿ ಬಾಳುವೆ ಮಹೇಂದ್ರ ಯಮರಾಜ ಈ ನನ್ನ ಯಮಪಾಸವನ್ನು ಹಿಡಿದು ಕೋಳವಾನವಾಗಿ ಭೂಲೋಕವನ್ನು ನೋಡಲು ಹೊರಟರೆ ಇಳಿಯ ಮಾನವರು ತತ್ತರಿಸಿ ಹೋಗುವರು ಮಹೇಂದ್ರ ತತ್ತರಿಸಿ ಹೋಗುವರು ಯಮರಾಜ ಅದಲ್ಲದೆ ದುರ್ಮಾರ್ಗದಲ್ಲಿ ನಡೆಯುವ ದುರಾತ್ಮರನ್ನು ಸೆಳೆ ತಂದು ನರಕದಲ್ಲಿ ಮುಳುಗಿಸಿ ನಾನಾವಾದ ವಿಧವಾದ ಶಿಕ್ಷೆಯನ್ನು ಗುರಿಪಡಿಸುವೆನು ಮಹೇಂದ್ರ ಗುರಿಪಡಿಸುವೆನು ಮತ್ತೇನು ಮಹೇಂದ್ರ ಮತ್ತೇನು ಯಮರಾಜ ನಿನ್ನ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು ನಿನ್ನ ಪೀಠದಲ್ಲಿ ಮಂಡಿಸುವಂತನಾಗು ಆಗಬಹುದು ಮಹೇಂದ್ರ ಅಗ್ನಿದೇವ ಮಹೇಂದ್ರ ನಿನ್ನ ವಿಚಾರವನ್ನು ತಿಳಿಸುವಂತನಾಗು ಆಗಬಹುದು ತಾರಾಸುತ ತಾರಾಸುತ ಮಹೇಂದ್ರ ಸಚಿಕಾಂತನೆ ತಾರಾಸುತ ಮಹೇಂದ್ರ ಅಗ್ನಿದೇವ ಋಷಿಗಳ ತಪದ ಯಜ್ಞಕುಂಡ ಸೇರೆ ಋಷಿಗಳ ತಪದ ಯಜ್ಞಕುಂಡ ಸೇರೆ ರಂಜಿಸುವೆ ನಾನು ರಂಜಿಸುವೆ ನಾನು ಭೂಲೋಕದೊಳಗೆ ತಾರಾಸುತ ಮಹೇಂದ್ರ ಸಚಿಕಾಂತನೆ ತಾರಾಸುತ ಮಹೇಂದ್ರ ಅಗ್ನಿದೇವ ಮಾನವ ಕೋಟಿಯ ಮುದದಿ ಪೊರೆಯುವೇನು ಮಾನವ ಕೋಟಿಯ ಮುದದಿ ಪೊರೆಯುವೇನು ತಾರಾಸುತ ಮಹೇಂದ್ರ
ನಿನ್ನ ಪ್ರಕಾಶಮಾನವನ್ನು ಮೀರಿ ಕಾಪಾಡುವೆನು. ಇಷ್ಟೇ ನನ್ನ ವಿಷಯವು. ಭಲೆ ಭಲ ಮಿತ್ರರೇ, ನಿಮ್ಮಗಳ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಆನಂದವಾಯಿತು. ನಿಮ್ಮ ಪೀಠದಲ್ಲಿ ಮಂಡಿಸುವಂತರಾಗಿ ಆಗಬಹುದು. ಮಿತ್ರರೇ, ಮಹೇಂದ್ರ ನಾರಾಯಣ ಮಿತ್ರರೇ, ನಾರದರು ಇತ್ತಲೇ ಬರುತ್ತಿರುವರು. ಏನೋ ಹೊಸ ಸಮಾಚಾರವನ್ನು ತಂದಿರಬಹುದು. ಬರಲಿ. ನಾರಾಯಣ ದೇವ ದೇವ ನಾರಾಯಣ ದೇವ ನಾರಾಯಣ ದೇವ ದೇವ ನಾರಾಯಣ ದೇವ ನಾರದ ಸನ್ನುತ ಶುಭ ಗುಣ ದೇವ ನಾರದ ಸನ್ನುತ ಶುಭ ಗುಣ ದೇವ ನಾರಾಯಣ ದೇವ ದೇವ ನಾರಾಯಣ ದೇವ ನಾರಾಯಣ ನಾರಾಯಣ ದಶರಥ ಪ್ರೇಮ ಕುಮಾರ ಅಸುರ ರಾವಣನ ಸಂಹಾರ ದಶರಥ ಪ್ರೇಮ ಕುಮಾರ ಅಸುರ ರಾವಣನ ಸಂಹಾರ ಸೀತೆಯ ಹುಡುಕುತ್ತ ವಾಲಿಯ ಕೊಂದ ಸೀತೆಯ ಹುಡುಕುತ್ತ ವಾಲಿಯ ಕೊಂದ ನಾರಾಯಣ ದೇವ ದೇವ ನಾರಾಯಣ ದೇವ ನಾರಾಯಣ ನಾರಾಯಣ ದಿಕ್ಪಾಲಕರೇ, ನಿಮಗೆ ಮಂಗಳವಾಗಲಿ. ಪೂಜ್ಯರೇ, ಮಹೇಂದ್ರ ಇದೋ ಈ ಪೀಠದಲ್ಲಿ ಕುಳಿತುಕೊಳ್ಳುವಂತರಾಗಿ ಆಗಬಹುದು. ಮಹೇಂದ್ರ ಪೂಜ್ಯರೇ, ಮಹೇಂದ್ರ ನೀವು ಬಂದ ಸಮಾಚಾರವೇನು? ಆ ವಿಚಾರವನ್ನು ತಿಳಿಸುವಂತರಾಗಿ ನಾರಾಯಣ ನಾರಾಯಣ. ತಿಳಿಸುವುದೇನು ಮಹೇಂದ್ರ, ತಿಳಿಸುವುದೇನು? ಹಿಂದೆ ದೇವತೆಗಳಿಗೆ ಬಂಧನ ಕೊಡುತ್ತಿದ್ದ ದಾನವು ಈಗ ವಸುಷೇಣನಾಗಿ ಜನಿಸಿ ಕರ್ಣನೆಂಬ ಪ್ರಖ್ಯಾತಿಯಿಂದ ರೈವತಾದ್ರಿಗಿರಿಯಲ್ಲಿ ಶಿವಕುಮಾರನನ್ನು ಕುರಿತು ತಪಸ್ಸು ಮಾಡುತ್ತಿರುವನು. ಶಿವಕುಮಾರನೇನಾದರೂ ಬಂದು ಕರ್ಣನಿಗೆ ಶರವನ್ನು ಕೊಟ್ಟಿದೆ ಆದರೆ ಸುರಲೋಕದ ದಿಕ್ಪಾಲಕರನ್ನು ಧ್ವಂಸ ಮಾಡುವನೆಂದು ನನಗೆ ತಿಳಿದಿರುವುದು. ಏನು ಹೇಳ್ತಿರುವರೆ? ಹೌದು ಮಹೇಂದ್ರ, ಸತ್ಯ. ಪೂಜ್ಯರೇ, ಯಮರಾಜ ಏನು ಹೇಳಿದಿರಿ? ಕಲಕುವೆ ಆತನ ಬಲವ, ಕಲಕುವೆ ಆತನ ಬಲವ, ಸೂರ್ಯಗೊಳಿಸುವೆ ಆ ಕರ್ಣನ ತನುವ. ತಪಗೈವ ದುರುಳನ, ತಪಗೈವ ದುರುಳನ ಫಲ ಜಲದಿ ನಾಶಗೊಳಿಸದೆ ಬಿಡನಾ. ಪೂಜ್ಯರೇ, ಯಮರಾಜ ಡಂಬಕನಾಗಿದ್ದಾಗ ಬ್ರಹ್ಮದೇವರ ವರಬಲದಿಂದ ಬ್ರಹ್ಮಾಂಡವನ್ನ ಭೇದಿಸಿದವನು ಈಗ ಆತನಿಗೆ ಆ ಸಾಹಸ ಎಲ್ಲಿ ಬರಬೇಕು? ಪೂಜ್ಯರೇ, ಎಲ್ಲಿ ಬರಬೇಕು? ನರಕೀಟವಾಗಿ ಜನಿಸಿದ ಆ ಕರ್ಣನಿಗೆ ಈ ನನ್ನ ಪಾಸವನ್ನು ಬೀಸಿ ಸೆಳೆದು ಕೊಂಡು ಬರುತ್ತೇನೆ. ಪೂಜ್ಯರೇ, ಸೆಳೆದುಕೊಂಡು ಬರುತ್ತೇನೆ. ಪೂಜ್ಯರೇ, ಮಹೇಂದ್ರ ಕನತ ದುರುಳ ಕರ್ಣನ ಶಿರವನ್ನು ಕಳೆಯದೆ ನಾ ಬಿಡದ, ಶಿರವನ್ನು ಕಳೆಯದೆ ನಾ ಬಿಡದ. ಪೂಜ್ಯರೇ, ಮಹೇಂದ್ರ ಕನತ ದುರುಳ ಕರ್ಣನ ಶಿರವನ್ನು ಕಳೆಯದೆ ನಾ ಬಿಡದ, ಶಿರವನ್ನು ಕಳೆಯದೆ ನಾ ಬಿಡದ.
ಕೈವ ಕರ್ಣನ ಘೋರ ತಪವನು ಕೈವ ಕರ್ಣನ ಶಿರವನ್ನು ಕಂಡ್ರಿಸಿ ಉರುಳುಮೆನರಿಗೆ ಶಿರವನ್ನು ಕಂಡ್ರಿಸಿ ಉರುಳುಮೆನರಿಗೆ ವಿನತಂ ಘನತೆ ದುರುಳ ಕರ್ಣನ ಶಿರವನ್ನು ಕಡೆಯದೆ ನಾ ಬಿಡನ ಶಿರವನ್ನು ಕಡೆಯದೆ ನಾ ಬಿಡನ ದುರುಳ ನರನ ನಾ ಕರುಳ ಬಗೆಯುತ್ತೆ ದುರುಳ ನರನ ನಾ ಕರುಳ ಬಗೆಯುತ್ತೆ ಹಿರಿದು ರಕ್ತವ ಸುರಿಸುವೆನ ಹಿರಿದು ರಕ್ತವ ಸುರಿಸುವೆನ ಚಲದಿ ಹೋಗುತ್ತೆ ಬಲಿಯನು ಕೊಡುವೆ ಚಲದಿ ಹೋಗುತ್ತೆ ಬಲಿಯನು ಕೊಡುವೆ ವಿನುತಂ ಘನತೆ ದುರುಳ ಕರ್ಣನ ಶಿರವನ್ನು ಕಡೆಯದೆ ನಾ ಬಿಡನ ಶಿರವನ್ನು ಕಡೆಯದೆ ನಾ ಬಿಡನ ಶಿರವನ್ನು ಕಡೆಯದೆ ನಾ ಬಿಡನ ಮೇತ್ರರೇ ಮಹೇಂದ್ರ ಮಹೇಂದ್ರ ಓಜ್ಜರು ಹೇಳುತ್ತಿರುವ ಮಾತು ಖಂಡಿತ ಸತ್ಯ. ನಡೆಯಿರಿ, ನಾವೀಗಲೇ ಹೋಗಿ ಆ ಕರ್ಣನ ತಪಸ್ಸನ್ನು ಭಂಗಪಡಿಸಿ ಆತನನ್ನು ಜಯಿಸಿ ಬರೋಣ. ಆಗಬಹುದು ಮಹೇಂದ್ರ. ಮಹೇಂದ್ರ ಅಗ್ನಿದೇವ ಹೋಗುತ್ತ ಬರಲಿ ದುರುಳನ ಶಿರವ ಹೋಗುತ್ತೇ ಬರಲಿ ದುರುಳನ ಶಿರವ ಕಡಿದಿಡುವೆನು ಸಮರದಲ್ಲಿ ದಗದಗಿಸುವೆನ್ನಗ್ನಿ ಜ್ವಾಲೆಯಲಿ ದಗದಗಿಸುವ ಎನ್ನಗ್ನಿ ಜ್ವಾಲೆಯಲಿ ಭಸ್ಮಗೊಳಿಸುವೆನು ಈ ಕ್ಷಣದೇ ಮಹೇಂದ್ರ ಅಗ್ನಿದೇವ ಇದಕ್ಕಾಗಿ ಭಯವೇ ನನ್ನ ಅಗ್ನಿ ಜ್ವಾಲೆಯಿಂದ ಆ ಕರ್ಣನೆಂಬ ಕರ್ಮದ ವೃಕ್ಷವನ್ನು ಬಯಸಿ ಬರೋಣ. ನಡೆಯಿರಿ ಹೋಗೋಣ. ಭಲೆ ಭಲೆ ಅಗ್ನಿದೇವ, ನಿನ್ನ ಮಾತಿನಂತೆ ಆಗಲಿ. ನಡೆಯಿರಿ, ನಾವಿಂದ ಹೋಗೋಣ. ಹೋಜ್ಜರೆ ನಾವಿಂದ ಬರುವೆವು. ಹೋಗಿ ಬಾ ಹೋಗಿ ಬಾ. ನಾರಾಯಣ ನಾರಾಯಣ, ಮುಂದೇನಾಗುವುದು ನಾನು ನೋಡುವೆನು. ನಾರಾಯಣ ನಾರಾಯಣ. ಸುಮಾರು ಗೊತ್ತೇ ಅಂತ ನರಸಿಂಹ ರೂಪವ ಕಾಣೆ ದುರುಳ ಹಿರಣ್ಯನ ಸೇನೆ. ನರಸಿಂಹ ರೂಪವ ತಾಳೆ ದುರುಳ ಹಿರಣ್ಯನ ಸೇನೆ. ಭಕ್ತ ಪ್ರಹ್ಲಾದನ ಭಕ್ತಿಗೆ ಒಲಿದು ಭಕ್ತ ಪ್ರಹ್ಲಾದನ ಭಕ್ತಿಗೆ ಒಲಿದು ನಾರಾಯಣ ದೇವ ದೇವ ನಾರಾಯಣ ದೇವ. ನಾರದ ಸನ್ನುತ ಶುಭ ಗುಣ ದೇವ ನಾರದ ಸನ್ನುತ ಶುಭ ಗುಣ ದೇವ ನಾರಾಯಣ ದೇವ.